ನೆಕ್ಸ್ಟು ನಮ್ಮದು ಡೇ 3 ಸ್ಟಾರ್ಟ್ ಆಯಿತು. ಡೇ 3 ನಾವು ಮಾರ್ನಿಂಗ್ ಎದ್ಬಿಟ್ಟು ಫ್ರೆಶನ್ ಅಪ್ ಆಗಿಬಿಟ್ಟು ವಿ ಪ್ಲ್ಯಾನ್ ಟು ವಿಸಿಟ್ ಬಿಗ್ ಬುದ್ಧ. ಸೊ ಬಿಗ್ ಬುದ್ಧ ಇಸ್ ಇನ್ ಫುಕೆಟ್ ಆ್ಯಂಡ್ ಇಟ್ ಇಸ್ ಇನ್ ದ ಟಾಪ್ ಆಫ್ ದ ಹಿಲ್. ಇದು ಬಂದು ಬಿಗ್ ಬುದ್ಧದು ಎಂಟ್ರೆನ್ಸು. ಇಲ್ಲಿ ನೋಡಿದರೆ ಲೈಕ್ ಸಮ್ ಮಂತ್ರಸ್ ಚಾಂಟಿಂಗ್ದು ರೆಕಾರ್ಡ್ ಪ್ಲೇ ಆಗ್ತಾ ಇರುತ್ತೆ ಯಾವಾಗ್ಲೂ ಎನಿ ಟೈಮ್. ಬಿಗ್ ಬುದ್ಧಗೆ ಆ್ಯಕ್ಚುಲಿ ಯಾವುದೇ ರೀತಿಯಾದಂಥ ಎಂಟ್ರಿ ಫೀ ಏನೂ ಇಲ್ಲ. ಇಟ್ ಇಸ್ ಕಂಪ್ಲೀಟ್ಲಿ ಫ್ರೀ. ಮಾರ್ನಿಂಗ್ ಓಪನ್ ಆದರೆ ಈವ್ನಿಂಗ್ವರೆಗೂ ಓಪನ್ ಇರುತ್ತೆ. ಬಿಗ್ ಬುದ್ಧಗೆ ಆ್ಯಕ್ಚುಲಿ ಮೋಸ್ಟ್ ಆಫ್ ದ ಪೀಪಲ್ಲು ಸೈಕ್ಲಿಂಗ್ ಮಾಡಿಕೊಂಡೇ ಬರ್ತಾರೆ. ನಮಗೆ ಟೈಮ್ ಕನ್ಸ್ಟ್ರೇನ್ ಇದ್ದಿದ್ರಿಂದ ನಾವು ಟ್ಯಾಕ್ಸಿಯಲ್ಲಿ ಹೋಗಿದ್ವಿ. ಇದು ಬಂದುಬಿಟ್ಟು ಬಿಗ್ ಬುದ್ಧದು ಲೈಕ್ ಫ್ರಂಟ್ ವ್ಯೂ. ಇಲ್ಲಿಂದ ನೋಡಿದ್ರೆ ಆ್ಯಕ್ಚುಲಿ ಇಡೀ ಫುಕೆಟ್ ಸಿಟಿ ಕಾಣಿಸುತ್ತೆ ನಿಮಗೆ. ಆ್ಯಂಡ್ ಇಲ್ಲಿ ಸೀ ವ್ಯೂ ಕೂಡ ಸಿಗುತ್ತೆ. ಬಿಫೋರ್ ಎಂಟ್ರಿಂಗ್ ದಿಸ್ ಪ್ಲೇಸ್ ಯು ಮೇಕ್ ಶೋರ್ ಟು ಡ್ರೆಸ್ ಅಪ್ರೋಪ್ರಿಯೇಟ್ಲಿ. ಐ ಮೀನ್ ಟು ಕವರ್ ಯುವರ್ ಶೋಲ್ಡರ್ ಆ್ಯಂಡ್ ನೀ. ಇಫ್ ಇನ್ ಕೇಸ್ ನಿಮ್ಮ ಡ್ರೆಸ್ಸು ನೀ ಲೆಂತ್ ಇಲ್ಲ ಅಂದರೆ ಅಲ್ಲೇ ನಿಮಗೆ ಲುಂಗಿ ಕೈಂಡ್ ಸಮ್ ಕ್ಲಾತ್ ಸಿಗುತ್ತೆ. ಸೊ ಯು ಆರ್ ಟು ಪೇ ಸಮ್ 100 or 150 baht. ಸೊ ಯು ಕ್ಯಾನ್ ಬೈ ಇಟ್ ಆ್ಯಂಡ್ ಯು ಕ್ಯಾನ್ ಕವರ್ ಇಟ್. ಈ ಸ್ಟ್ಯಾಚುನ ಆ್ಯಕ್ಚುಲಿ ಕಾಂಕ್ರೀಟಿಂದ ಮಾಡಿಬಿಟ್ಟು ಮಾರ್ಬಲ್ಸಿಂದ ಕವರ್ ಮಾಡಿದ್ದಾರೆ. ಬಿಗ್ ಬುದ್ಧದು ಓಪನಿಂಗ್ ಟೈಮಿಂಗ್ಸ್ ಬಂದುಬಿಟ್ಟು ಮಾರ್ನಿಂಗ್ 6:30 ಈವ್ನಿಂಗ್ 6:30 ಓಪನ್ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರೋದು ಇದೇ ಸೀ ವ್ಯೂ. ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಇಲ್ಲಿ. ನೀವು ಬಿಗ್ ಬುದ್ಧದು ಫ್ರಂಟಿಂದ ನೋಡಿದ್ರೆ ಇಡೀ ಲೈಕ್ ಫುಕೆಟ್ ಸಿಟಿನೇ ಕಾಣಿಸುತ್ತೆ ನಿಮಗೆ. ಫುಕೆಟಲ್ಲಿ ಆ್ಯಕ್ಚುಲಿ ಬಿಗ್ ಬುದ್ಧ ಇಸ್ ಒನ್ ಆಫ್ ದ ಟೂರಿಸ್ಟ್ ಅಟ್ರ್ಯಾಕ್ಷನ್ನು. ಆ್ಯಂಡ್ ನೀವು ಏಜೆನ್ಸಿ ಕಡೆಯಿಂದ ಹೋದರೆ ಸಮ್ ಏಜೆನ್ಸೀಸ್ ದೇ ವಿಲ್ ನಾಟ್ ಇನ್ಕ್ಲೂಡ್ ದಿಸ್ ಬಿಗ್ ಬುದ್ಧ ಇನ್ ದೇರ್ ಪ್ಯಾಕೇಜು. ನೀವೇ ಸಪ್ರೇಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಯು ಕ್ಯಾನ್ ವಿಸಿಟ್. ಇಲ್ಲಿ ನೀವು ನೋಡ್ತಾ ಇರೋದು ಮೆಟಲ್ ಲೀವ್ಸು. ನಾವು ಹೇಗೆ ಇಂಡಿಯಾದಲ್ಲಿ ನಮ್ಮ ಬಿಲೀಫ್ಸ್ ಇಟ್ಕೊಂಡಿದ್ದೀವಿ ಅದೇ ರೀತಿ ಥೈಲ್ಯಾಂಡ್ ಪೀಪಲ್ಗೂ ಫ್ಯೂ ನಂಬಿಕೆಗಳು. ಇಲ್ಲಿ ಮೆಟಲ್ ಲೀಫ್ ಸಿಗುತ್ತೆ. ಆ ಮೆಟಲ್ ಲೀಫ್ ಮೇಲೆ ನಿಮ್ಮ ವಿಶಸ್ನ ಬರೆದ್ಬಿಟ್ಟು ಇಲ್ಲಿ ಟ್ರೀಸ್ ಇರುತ್ತೆ. ಟ್ರೀಸ್ಗೆ ನೀವು ಟ್ಯಾಗ್ ಮಾಡಬಹುದು. ಬಟ್ ಅಪಾರ್ಟ್ ಫ್ರಮ್ ದ್ಯಾಟ್ ನನಗೇನು ಮೋರ್ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಲ್ಲಿದು ಏನು ಎತ್ತ ಅಂತ ಹೇಳಿಬಿಟ್ಟು. ಬಟ್ ದಿಸ್ ಇಸ್ ವಾಟ್ ಲೈಕ್ ವಿ ಗಾಟ್. ಸೊ ಇಲ್ಲೆಲ್ಲ ನೀವು ನೋಡ್ತಿರ್ಬೋದು ಅದೆಲ್ಲ ಅವರ ವಿಶಸ್ ಬರೆದ್ಬಿಟ್ಟು ಟ್ಯಾಗ್ ಮಾಡಿರೋ ಅಂಥದ್ದು. ಇಲ್ಲಿ ನೀವು ಔಟ್ಸೈಡ್ ಏನು ನೋಡ್ತಾ ಇದ್ದೀರಾ ಅದೆಲ್ಲ ಮಾಂಗ್ಸ್ದು ಸ್ಟ್ಯಾಚ್ಯೂಸು. ಆ್ಯಕ್ಚುಲಿ ತುಂಬ ಇದೆ ಔಟ್ಸೈಡು. ಬಿಗ್ ಬುದ್ಧ ಸರೌಂಡಿಂಗಲ್ಲಿ ನೀವೆಲ್ಲಿ ನೋಡಿದ್ರೂ ಲೈಕ್ ಯು ವಿಲ್ ಫೈಂಡ್ ಮಾಂಗ್ ಸ್ಟ್ಯಾಚ್ಯೂಸು. ಬಿಗ್ ಬುದ್ಧನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಹೋಗಿದ್ದು ವಾಟ್ ಚಲಾಂಗ್ ಅಂತ ಹೇಳಿಬಿಟ್ಟು. ವಾಟ್ ಚಲಾಂಗ್ ಈಸ್ ಅಗೇನ್ ಒನ್ ಆಫ್ ದ ಬಿಗ್ಗೆಸ್ಟ್ ಟೆಂಪಲ್ ಇನ್ ಫುಕೆಟ್. ಆ್ಯಂಡ್ ದಿಸ್ ವಾಟ್ ಚಲಾಂಗ್ ಹ್ಯಾಸ್ ಎ ವೆರಿ ರಿಚ್ ಹಿಸ್ಟ್ರಿ. ಓಪನಿಂಗ್ ಟೈಮಿಂಗ್ಸ್ ಬಂದುಬಿಟ್ಟು ಮಾರ್ನಿಂಗ್ 8 ಓಪನ್ ಆದರೆ ಈವ್ನಿಂಗ್ 5:00 ಓಪನ್ ಇರುತ್ತೆ. ಆಫ್ಟರ್ ದ್ಯಾಟ್ ಆ್ಯಕ್ಚುಲಿ ಕ್ಲೋಸ್ ಮಾಡ್ತಾರೆ. ದಿಸ್ ವಾಟ್ ಚಲಾಂಗ್ ಈಸ್ ಲೈಕ್ ಅ ಟೆಂಪಲ್. ನಾವು ಇಂಡಿಯಾದಲ್ಲಿ ಹೇಗೆ ಟೆಂಪಲ್ ಇರುತ್ತೆ ಅಲ್ಲ ಅದೇ ಥರ ಇರುತ್ತೆ. ಆ್ಯಂಡ್ ಆರ್ಕಿಟೆಕ್ಚರ್ ಮಾತ್ರ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ. ನೀವು ಥೈಲ್ಯಾಂಡ್ ಫುಲ್ಲು ಇದೇ ಥರ ಆರ್ಕಿಟೆಕ್ಚರ್ ನೋಡ್ಬೋದು. ಯಾವುದೇ ಟೆಂಪಲ್ ವಿಸಿಟ್ ಮಾಡಿದ್ರೂ ಬ್ಯೂಟಿಫುಲ್ ಆರ್ಕಿಟೆಕ್ಚರ್ ಇದೆ. ಆ್ಯಂಡ್ ಇಟ್ ಈಸ್ ವೆರಿ ಕಾಮ್ ಆ್ಯಂಡ್ ಸೆರೇನ್ ಪ್ಲೇಸ್ ಕೂಡ. ಇದೆಲ್ಲ ಪ್ಲೇಸಸ್ಸು ಅಂದರೆ ನೀವು ಹೋಗ್ತಿರೋವಂಥ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿಲ್ಲ ಅಂದರೆ ಯು ಹ್ಯಾವ್ ಟು ಪ್ಲ್ಯಾನ್ ಇಟ್ ಸಪ್ರೇಟ್ಲಿ. ಬಟ್ ಐ ಸಜೆಸ್ಟ್ ಡೋಂಟ್ ಮಿಸ್ ದಿಸ್ ಪ್ಲೇಸ್. ಇಫ್ ಇಟ್ ಇಸ್ ನಾಟ್ ಇನ್ಕ್ಲೂಡೆಡ್ ಇನ್ ಯುವರ್ ಪ್ಯಾಕೇಜ್ ಪ್ಲೀಸ್ ಲೈಕ್ ಯು ವಿಸಿಟ್. ಈ ವಾಟ್ ಚಲಾಂಗ್ ಹೋಗ್ಬೇಕಾದ್ರೂ ಯು ಮೇಕ್ ಶೋರ್ ಟು ಡ್ರೆಸ್ ಅಪ್ರೋಪ್ರಿಯೇಟ್ಲಿ, ಅಂದರೆ ಶೋಲ್ಡರ್ ಅಥವಾ ನೀಸ್ನ ಕವರ್ ಮಾಡ್ಕೊಂಡು ಹೋಗಬೇಕು. ಇಫ್ ನಾಟ್ ಅಲ್ಲೇ ಒಂದು ಏನು ಅವ್ರು ಕೊಡ್ತಾರಲ್ಲ ಅದನ್ನ ಕ್ಲಾತ್ನ ಕವರ್ ಮಾಡ್ಕೋಬೋದು ನಿಮ್ಮ ನೀ ಲೆಂತ್ವರೆಗೂ. ಇಲ್ಲಿ ಯೂಶ್ವಲಿ ಲೈಕ್ ಮೋಸ್ಟ್ ಆಫ್ ದ ಟೈಮ್ ಟೂರಿಸ್ಟ್ಗಿಂತ ಲೋಕಲ್ ಥಾಯ್ ಪೀಪಲ್ ಬರ್ತಾರೆ. ಆ್ಯಂಡ್ ಅವ್ರ ಏನಾದರೂ ವಿಶಸ್ ಇದ್ದರೆ ದೆಲ್ ಮೇಕ್ ಸಮ್ ಆಫರಿಂಗ್ಸ್. ಹಿಯರ್ ಮೋಸ್ಟ್ ಆಫ್ ದ ಸ್ಟ್ಯಾಚ್ಯೂಸ್, ಮಾಂಗ್ ಸ್ಟ್ಯಾಚ್ಯೂಸ್ ಏನಿದೆ ಇಟ್ ವಿಲ್ ಬಿ ಕವರ್ಡ್ ಬೈ ಗೋಲ್ಡ್ ಪ್ಲೇಟ್. ಆ್ಯಂಡ್ ಮೋಸ್ಟ್ ಆಫ್ ದ ಲೋಕಲ್ ಪೀಪಲ್ ಅಥವಾ ಥಾಯ್ ಪೀಪಲ್ ವಿಲ್ ಕಮ್ ಹ್ಯೂರ್ ಆ್ಯಂಡ್ ಮೇಕ್ ಅ ಲೋಟಸ್ ಆಫರಿಂಗ್ ಆರ್ ಅ ಸ್ಮಾಲ್ ಪೀಸ್ ಆಫ್ ಗೋಲ್ಡ್ ಪೇಪರ್ದು ಏನಿರುತ್ತೆ ಅಲ್ಲ ಅದನ್ನು ಆಫರ್ ಮಾಡ್ತಾರೆ ಸ್ಟ್ಯಾಚ್ಯೂಸ್ಗೆ. ದಿಸ್ ಇಸ್ ಸಮ್ ಮಂತ್ರ ಆ್ಯಕ್ಚುಲಿ. ಅಲ್ಲಿ ಒಳಗಡೆ ಟೆಂಪಲ್ ಒಳಗಡೆ ನೋಡಿದರೆ ಒಂದು ರ್ಯಾಕಲ್ಲಿ ಪೇಪರಲ್ಲಿ ಏನು ಸಮಥಿಂಗ್ ಲೈಕ್ ಸಮ್ ವಿಶಸ್ ಎಲ್ಲ ಏನಿರುತ್ತೆ ಅದನ್ನು ನಂಬರಿಂಗ್ ಹಾಕ್ಬಿಟ್ಟು ಬರೆದಿರ್ತಾರೆ. ಲೈಕ್ ನಾವು ಅದು ಥಾಯ್ ಲ್ಯಾಂಗ್ವೇಜಲ್ಲಿ ಬರೆದಿರೋದ್ರಿಂದ ನಾವು ಅಷ್ಟೇನು ನೋಡೋದಕ್ಕೆ ಹೋಗಿಲ್ಲ.
ಸೊ ಲೈಕ್ ನಾವು ಹೇಗೆ ನಮ್ಮ ನಂಬಿಕೆಗಳಿದೆ ಇಂಡಿಯಾದಲ್ಲಿ ಅದೇ ಥರ ಅವ್ರಿಗೂ ಲೈಕ್ ಲೋಕಲ್ ಥಾಯ್ ಪೀಪಲ್ಗೂ ಇದೇ ಥರ ನಂಬಿಕೆಗಳು. ಇಲ್ಲಿ ನೀವೇ ನೋಡ್ಬೋದು ಆರ್ಕಿಟೆಕ್ಚರ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು. ಈಚ್ ಲೈಕ್ ಟೆಂಪಲ್ಸು ಹ್ಯಾಸ್ ಯುನೀಕ್ ಸ್ಟೈಲ್. ಒನ್ಸ್ ಯು ಕಮ್ ಔಟ್ ಫ್ರಮ್ ದಟ್ ಟೆಂಪಲ್ ಯು ವಿಲ್ ವಿಟ್ನೆಸ್ ಸ್ಟನ್ನಿಂಗ್ ಗಾರ್ಡನ್ ಆ್ಯಂಡ್ ಇನ್ಕ್ರೆಡಿಬಲ್ ಸ್ಟ್ರಕ್ಚರ್ ಆ್ಯಕ್ಚುಲಿ. ಸೊ ತುಂಬಾ ಚೆನ್ನಾಗಿದೆ ಆ್ಯಂಡ್ ಟೂ ಮೆನಿ ಫ್ಲಾರಿಂಗ್ ಪ್ಲ್ಯಾಂಟ್ಸ್ ಇದೆ ಆ್ಯಂಡ್ ಬೋನ್ಸೈ ಟ್ರೀಸ್ ಇತ್ತು. ಚೆನ್ನಾಗಿದೆ ಆ್ಯಕ್ಚುಲಿ. ನನ್ನ ಹತ್ರ ತುಂಬ ವೀಡಿಯೋಸ್ ಇಲ್ಲ ಗಾರ್ಡನ್ದು, ಇರೋದನ್ನಷ್ಟೇ ನಾನು ಅಲ್ಲಿ ಹಾಕಿದ್ದೀನಿ. ಗಾರ್ಡನ್ ಒಳಗಡೆ ಆ್ಯಕ್ಚುಲಿ ದೆರ್ ಈಸ್ ಒನ್ ಮೋರ್ ಟೆಂಪಲ್ ಕಾಲ್ಡ್ ಸ್ಟೂಪ ಆ್ಯಕ್ಚುಲಿ. ಈ ಒಂದು ಟೆಂಪಲ್ ಒಳಗಡೆ ತುಂಬ ಲೈಕ್ ಬುದ್ಧ ಸ್ಟ್ಯಾಚ್ಯೂಸ್ ಇದೆ ಇನ್ ವೇರಿಯಸ್ ಪೊಸಿಷನ್ಸು ಮತ್ತು ಸೈಜಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ಇಟ್ ಈಸ್ ಇನ್ ಡಿಫ್ರೆಂಟ್ ಫ್ಲೋರ್ಸ್ ಆ್ಯಕ್ಚುಲಿ. ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್ ಅಂತಿದೆ. ಈಚ್ ಫ್ಲೋರ್ ಹ್ಯಾಸ್ ಎನ್ ನಂಬರ್ ಆಫ್ ಬುದ್ಧ ಸ್ಟ್ಯಾಚ್ಯೂಸ್. ಆ್ಯಕ್ಚುಲಿ ಈ ಬುದ್ಧ ಸ್ಟ್ಯಾಚ್ಯೂಸ್ ಏನಿದೆ ಅಲ್ಲ, ಇದು ರೆಪ್ರೆಸೆಂಟೇಷನ್ ಆಫ್ ಬುದ್ಧ ಪ್ರೀಚಿಂಗ್ ಆ್ಯಕ್ಚುಲಿ. ಸೊ ಈ ಸೆಕೆಂಡ್ ಫ್ಲೋರಲ್ಲೂ ಕೂಡ ಏನು ನೀವು ನೋಡ್ತೀರಾ ಬುದ್ಧ, ಇಟ್ ಈಸ್ ಲೈಕ್ ಸಿಮಿಲರ್ ಆ್ಯಂಡ್ ಡಿಫ್ರೆಂಟ್ ಪೊಸಿಷನ್ ಆ್ಯಂಡ್ ಡಿಫ್ರೆಂಟ್ ಸೈಜಸ್ಸಲ್ಲಿರತ್ತೆ. ಇಲ್ಲಿಂದ ನೀವು ಆಚೆ ಬಂದು ಟಾಪ್ ಫ್ಲೋರ್ಗೆ ಹೋದರೆ ಅಂದರೆ ಟೆರಸ್ಗೆ ಹೋದರೆ ಯು ವಿಲ್ ವಿಟ್ನೆಸ್ ಅ ಬ್ಯೂಟಿಫುಲ್ ಲ್ಯಾಂಡ್ಸ್ಕೇಪ್. ಅಂದರೆ ನಿಮಗೆ ಅಲ್ಲಿಂದ ಲೈಕ್ ಫುಕೆಟ್ದು ಒಂದು ಲ್ಯಾಂಡ್ಸ್ಕೇಪ್ ಕಾಣಿಸುತ್ತೆ, ಅದು ಕೂಡ ತುಂಬ ಬ್ಯೂಟಿಫುಲ್ ಆಗಿತ್ತು. ನಾವು ಇದನ್ನೆಲ್ಲ ನೋಡಿಕೊಂಡು ನೆಕ್ಸ್ಟು ಆ್ಯಕ್ಚುಲಿ ನಮ್ಮದು ಚೆಕ್ಔಟ್ ಟೈಮ್ ಇತ್ತು ಹೋಟೆಲಿಂದ. ಸೊ ವಿ ಹೆಡೆಡ್ ಬ್ಯಾಕ್ ಟು ಅವರ್ ಹೋಟೆಲ್. ಸೊ ಆನ್ ದ ವೇ ಬರುವಾಗ ಆ್ಯಕ್ಚುಲಿ ವಿ ಹ್ಯಾಡ್ ದಿಸ್ ಟೆಂಡರ್ ಕೊಕೊನಟ್ದು ಸಮ್ ಜ್ಯೂಸ್ ಕೈಂಡ್. ಇಟ್ ವಾಸ್ ಆ್ಯಕ್ಚುಲಿ ವೆರಿ ಟೇಸ್ಟಿ. ನೆಕ್ಸ್ಟು ಹೋಟೆಲ್ಗೆ ಬಂದು ನಮ್ಮದು ಚೆಕ್ಔಟ್ ಮಾಡಿಬಿಟ್ಟು ನಾವು ಹೊರಟಿದ್ದು ಕ್ರಾಬಿ ಕಡೆಗೆ ಆ್ಯಕ್ಚುಲಿ. ಕ್ರಾಬಿಗೆ ಟೂ ವೇಸಲ್ಲಿ ಹೋಗ್ಬೋದು, ಒಂದು ಸೀ ಮೂಲಕ ಇನ್ನೊಂದು ರೋಡ್. ನಾವು ಚೂಸ್ ಮಾಡಿದ್ದು ಬೈ ರೋಡ್ ಆ್ಯಕ್ಚುಲಿ, ಸಿನ್ಸ್ ನಾವು ಆಲ್ರೆಡಿ ಫೀಫಿಗೆಲ್ಲ ಫೆರಿಯಲ್ಲಿ ಹೋಗಿರೋದ್ರಿಂದ ಮತ್ತೆ ನಾವು ಫೆರಿ ಚೂಸ್ ಮಾಡಲಿಲ್ಲ, ಬೈ ರೋಡ್ ಕ್ರಾಬಿಗೆ ಹೊರಟ್ವಿ. ಸೊ ಆಫ್ಟರ್ನೂನ್ ನಾವು ಫುಕೆಟಿಂದ ಹೊರಟ್ವಿ, ಬೈ ಈವ್ನಿಂಗ್ ಕ್ರಾಬಿ ರೀಚ್ ಆದ್ವಿ. ಸೊ ಕ್ರಾಬಿ ವಿಡಿಯೋ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಕವರ್ ಮಾಡ್ತೀನಿ. ಸೊ ಕೀಪ್ ವೇಟಿಂಗ್ ಫಾರ್ ಮೈ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಇಟ್.